ನಮಸ್ಕಾರ ವೀಕ್ಷಕರೇ, ಎಲ್ಲರೂ ಹೇಗಿದ್ದೀರಿ? ಬಹಳ ದಿನಗಳ ನಂತರ ಒಂದು ವಿಡಿಯೋನ ಪೋಸ್ಟ್ ಮಾಡ್ತಾ ಇದ್ದೀನಿ. ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಚಿಕನ್ ಪೆಪ್ಪರ್ ಕಬಾಬನ್ನು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ತುಂಬಾ ಈಸಿ ಆದಂಥ ರೆಸಿಪಿ, ಹಾಗೆಯೇ ಮನೆಯಲ್ಲಿರುವಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿ ಮಾಡುವಂಥ ರೆಸಿಪಿ, ಮಕ್ಕಳಿಗೆ ಹಾಗೆಯೇ ಎಲ್ಲರಿಗೂ ತುಂಬಾ ಇಷ್ಟ ಆಗುತ್ತೆ. ಹಾಗಿದ್ರೆ ಚಿಕನ್ ಪೆಪ್ಪರ್ ಕಬಾಬನ್ನು ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಮೊದಲಿಗೆ ಒಂದು ಮಿಕ್ಸಿಂಗ್ ಬೌಲ್ನಲ್ಲಿ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೋತಾ ಇದ್ದೀನಿ. ಹಾಗೆಯೇ ಒಂದು ಟೇಬಲ್ ಸ್ಪೂನ್ ಕಾಳು ಮೆಣಸಿನ ಪುಡಿಯನ್ನು ಹಾಕ್ತಾ ಇದ್ದೀನಿ. ಅದರ ಜೊತೆಯಲ್ಲಿ ಅರ್ಧ ಟೇಬಲ್ ಸ್ಪೂನ್ನಷ್ಟು ಕೊತ್ತಂಬರಿ ಪುಡಿ ಹಾಕ್ತಾ ಇದ್ದೀನಿ. ಹಾಗೆಯೇ ಅರ್ಧ ಟೀಸ್ಪೂನ್ನಷ್ಟು ಜೀರಿಗೆ ಪುಡಿ ಹಾಕ್ತಾ ಇದ್ದೀನಿ. ಜೀರಿಗೆ ಜಾಸ್ತಿ ಹಾಕಬಾರ್ದು, ಕಹಿ ಆಗಿಬಿಡುತ್ತೆ. ಹಾಗೆಯೇ ಅರ್ಧ ಟೀಸ್ಪೂನ್ನಷ್ಟು ಅರಿಶಿನ ಪುಡಿ, ಜೊತೆಗೆ ಒಂದು ಟೀಸ್ಪೂನ್ನಷ್ಟು ಗರಂ ಮಸಾಲ. ಗರಂ ಮಸಾಲ ಹಾಕಿ ಆದಮೇಲೆ ಇದಕ್ಕೆ ನಾನು ಒಂದೂವರೆ ಟೇಬಲ್ ಸ್ಪೂನ್ನಷ್ಟು ಹಸಿಮೆಣಸಿನಕಾಯಿ ಪೇಸ್ಟನ್ನು ಹಾಕ್ತಾ ಇದ್ದೀನಿ. ನಾನು 6 ಹಸಿಮೆಣಸಿನಕಾಯನ್ನು ತೊಗೊಂಡು ಅದನ್ನು ಪೇಸ್ಟಾಗಿ ಮಾಡಿಕೊಂಡಿದ್ದೆ, ಅದನ್ನು ಹಾಕ್ತಾ ಇದ್ದೀನಿ. ನಿಮಗೆ ಬೇಕಾದರೆ ಇನ್ನೂ ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು. ಹಾಗೆಯೇ ಕೊತ್ತಂಬರಿ ಹಾಗೆ ಪುದೀನ ಸೊಪ್ಪನ್ನು ರುಬ್ಬಿಕೊಂಡು ನಾನು ಪೇಸ್ಟ್ ಮಾಡಿಕೊಂಡಿದ್ದೆ, ಅದನ್ನು ಸಹ 1.5 ಟೇಬಲ್ ಸ್ಪೂನ್ನಷ್ಟು ಹಾಕ್ತಾ ಇದ್ದೀನಿ. ಹಾಗೆಯೇ ಜೊತೆಯಲ್ಲಿ 1 ಟೇಬಲ್ ಸ್ಪೂನ್ನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಹಾಗೆಯೇ 1 ಟೇಬಲ್ ಸ್ಪೂನ್ನಷ್ಟು ಕಸೂರಿ ಮೇಥಿ. ಅದರ ಜೊತೆಗೆ 8-10 ನಾನು ಬೆಳ್ಳುಳ್ಳಿಯನ್ನು ಜಜ್ಜಿಕೊಂಡು ಹಾಕ್ತಾ ಇದ್ದೀನಿ. ಹಾಗೆ 2 ಹಸಿಮೆಣಸಿನಕಾಯನ್ನು ಮಿಡ್ಲ್ನಲ್ಲಿ ಸ್ಲೈಸ್ ಮಾಡಿಕೊಂಡು ಹಾಕ್ತಾ ಇದ್ದೀನಿ. ಮತ್ತು ಚಿಕನ್ ಸ್ವಲ್ಪ ಟೆಂಡರ್ ಆಗಲಿಕ್ಕೋಸ್ಕರ 1/2 ನಿಂಬೆ ಹೋಳಿನ ರಸವನ್ನು ಹಾಕಿ, ಜೊತೆಯಲ್ಲಿ 1 ಟೇಬಲ್ ಸ್ಪೂನ್ನಷ್ಟು ಕಡಲೆ ಹಿಟ್ಟು, ಹಾಗೆಯೇ 2 ಟೇಬಲ್ ಸ್ಪೂನ್ನಷ್ಟು ಕಾರ್ನ್ಫ್ಲೋರನ್ನು ಸಹ ಹಾಕ್ತಾ ಇದ್ದೀನಿ. ಕಾರ್ನ್ಫ್ಲೋರ್ ಹಾಕೋದ್ರಿಂದ ಕಬಾಬ್ ಏನಿದೆ ಅದು ಗರಿಗರಿಯಾಗಿ ಬರುತ್ತೆ. ಭಾಳ ಜನ ಕಡಲೆ ಹಿಟ್ಟಿನ ಬದಲಿಗೆ ಮೈದಾ ಹಿಟ್ಟು ಹಾಕ್ತಾರೆ. ಆದರೆ ಮೈದಾ ಹಿಟ್ಟು ಹಾಕೋದ್ರಿಂದ ಏನಾಗುತ್ತೆ, ಹೊರಗಿನ ಲೇಯರ್ ಏನಿದೆ ಅಲ್ಲ ಅದು ಸ್ವಲ್ಪ ಹಾರ್ಡ್ ಆಗಿಬಿಡುತ್ತೆ. ಅದಕ್ಕೆ ನಾನು ಮೈದಾ ಹಿಟ್ಟು ಬದಲಿಗೆ ಕಡಲೆ ಹಿಟ್ಟನ್ನು ಹಾಕ್ತೀನಿ. ಈಗ ಎಲ್ಲ ಹಾಕಿ ಆದಮೇಲೆ ನಾವಿದನ್ನು ಒಂದು ನೀಟಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊಂಬಿಡೋಣ. ನೀವೇನಾದರೂ ನಮ್ಮ ಚಾನಲ್ಗೆ ಮೊದಲನೇ ಬಾರಿ ಭೇಟಿ ನೀಡ್ತಾ ಇದ್ದರೆ ದಯವಿಟ್ಟು ಕೆಳಗೆ ಕಾಣ್ತಾ ಇರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಬಟನನ್ನು ಪ್ರೆಸ್ ಮಾಡಿ, ಹಾಗೆಯೇ ಎಲ್ಲ ವಿಡಿಯೋಸ್ನ ಟೈಮ್ ಟು ಟೈಮ್ ನೋಡೋದಕ್ಕೆ ಪಕ್ಕದಲ್ಲಿರುವಂಥ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಈಗ ನಮ್ಮ ಮಸಾಲ ತುಂಬ ನೀಟಾಗಿ ಮಿಕ್ಸ್ ಆಗಿದೆ. ಇದಕ್ಕೆ ನಾನು ಇವಾಗ 8-10 ಕರಿಬೇವನ್ನು ಹಾಕ್ತಾ ಇದ್ದೀನಿ. ಜೊತೆಗೆ ಬೈಂಡಿಂಗ್ ಏಜೆಂಟ್ ಥರ ಕೆಲಸ ಮಾಡಲಿಕ್ಕೋಸ್ಕರ 1 ಮೊಟ್ಟೆಯ ಬಿಳಿಯನ್ನು ಹಾಕ್ತಾ ಇದ್ದೀನಿ. ಹಳದಿ ಭಾಗನ ನಾನು ಹಾಕ್ತಾ ಇಲ್ಲ, ಮೊಟ್ಟೆಯ ಬಿಳಿ ಭಾಗವನ್ನಷ್ಟೇ ಹಾಕ್ತಾ ಇದ್ದೀನಿ. ಈಗ ಇದನ್ನೆಲ್ಲ ಒಂದ್ಸಲ ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಟ್ರೆ ನಮ್ಮ ಕಬಾಬ್ಗೆ ಬೇಕಾಗಿರುವಂತಹ ಮಸಾಲ ಅಥವಾ ಕೋಟಿಂಗ್ ಏನಿದೆ ಅದು ಸಖತ್ತಾಗಿ ರೆಡಿ ಆಗುತ್ತೆ. ಇವಾಗ ನಾವು ಪೆಪ್ಪರ್ ಕಬಾಬ್ ಮಾಡ್ತಾ ಇರೋದ್ರಿಂದ ನಾನು ಸ್ವಲ್ಪ ಖಾರ ಮತ್ತು ಪೆಪ್ಪರ್ ಪೌಡ್ರ್ನ ಏನಿದೆ ಅದನ್ನು ಸ್ವಲ್ಪ ಜಾಸ್ತಿ ಹಾಕಿದ್ದೀನಿ. ನಿಮಗೆ ನೀವು ಬೇಕಾಗೋ ರೀತಿಯಲ್ಲಿ ಹೆಚ್ಚು ಅಥವಾ ಅದನ್ನು ಕಡಿಮೆ ಮಾಡ್ಕೋಬೋದು. ಈಗ ನಾನು ಈ ಮಸಾಲಾಗೆ 250 ಗ್ರಾಮ್ನಷ್ಟು ಲೆಗ್ ಸೈಡ್ ಚಿಕನನ್ನು ನೀಟಾಗಿ ವಾಶ್ ಮಾಡಿಬಿಟ್ಟು ಹಾಕ್ತಾ ಇದ್ದೀನಿ. ನೀವು ಬೇಕಾದರೆ ಬೋನ್ಲೆಸ್ ಚಿಕನನ್ನು ಸಹ ಆ್ಯಡ್ ಮಾಡ್ಬೋದು. ಬೋನ್ಲೆಸ್ ಚಿಕನ್ ಆ್ಯಡ್ ಮಾಡಿದರೆ ನೀವು ಸ್ವಲ್ಪ ಮ್ಯಾರಿನೇಷನ್ ಟೈಮ್ ಏನಿದೆ ಅದನ್ನು ಸ್ವಲ್ಪ ಜಾಸ್ತಿ ಮಾಡಬೇಕಾಗುತ್ತೆ. ಲೆಗ್ ಸೈಡ್ ಹಾಕಿರೋದ್ರಿಂದ ಮ್ಯಾರಿನೇಷನ್ ತುಂಬಾ ಬೇಗ ಆಗುತ್ತೆ. ಈಗ ಇದನ್ನು ನೀಟಾಗಿ ಮಿಕ್ಸ್ ಮಾಡಬೇಕು. ಎಲ್ಲ ಪೀಸಸ್ಗಳಿಗೆ ಈವನ್ ಆಗಿ ಮಸಾಲ ಕೋಟ್ ಆಗೋ ರೀತಿಯಲ್ಲಿ ಇದನ್ನು ನಾನು ಮಿಕ್ಸ್ ಮಾಡ್ತಾ ಇದ್ದೀನಿ. ನೀವು ನೋಡ್ತಾ ಇರ್ಬೋದು ಮನೆಯಲ್ಲೇ ಇರುವಂಥ ಇಂಗ್ರೀಡಿಯೆಂಟ್ಸ್ನ ಬಳಸ್ಕೊಂಡು ನಾನು ರೆಸ್ಟೋರೆಂಟ್ ಶೈಲಿಯಲ್ಲಿ ಚಿಕನ್ ಪೆಪ್ಪರ್ ಕಬಾಬನ್ನು ಹೇಗೆ ಮಾಡೋದು ಅಂತ ತುಂಬಾ ಈಸಿ ಮೆಥಡಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ನೀವು ಸಹ ಇದೇ ರೀತಿಯಲ್ಲಿ ಮನೆಯಲ್ಲಿ ಟ್ರೈ ಮಾಡಿಬಿಟ್ಟು ರಿಸಲ್ಟ್ಸನ್ನು ನನ್ನ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಈಗ ಚಿಕನ್ ನೀಟಾಗಿ ಕೋಟ್ ಆಗಿದೆ. ಇದನ್ನು ನಾನು ಇವಾಗ ಮುಚ್ಚಳದಿಂದ ಮುಚ್ಚಿಬಿಟ್ಟು ಒಂದು 30 ನಿಮಿಷದಷ್ಟು ಮ್ಯಾರಿನೇಷನ್ ಆಗಲಿಕ್ಕೆ ಬಿಡ್ತಾ ಇದ್ದೀನಿ. ಇವಾಗ ಆಲ್ಮೋಸ್ಟ್ 30 ನಿಮಿಷಗಳಷ್ಟು ಟೈಮ್ ಆಗಿದೆ. ನಾನು ಎಣ್ಣೆನ ಮೀಡಿಯಂ ಫ್ಲೇಮ್ನಲ್ಲಿ ಬಿಸಿ ಮಾಡಲಿಕ್ಕೆ ಇಟ್ಟಿದ್ದೀನಿ. ಈಗ ಒಂದೊಂದಾಗಿ ನಮ್ಮ ಕಬಾಬ್ ಪೀಸಸ್ ಏನಿದೆ ಅದನ್ನು ಆಯಿಲ್ನಲ್ಲಿ ಬಿಡ್ತಾ ಇದ್ದೀನಿ. ಇದನ್ನು ತುಂಬ ಹೊತ್ತು ಫ್ರೈ ಮಾಡಬೇಕಾದಂಥ ಅವಶ್ಯಕತೆ ಇಲ್ಲ. 6-7 ನಿಮಿಷ ಫ್ರೈ ಮಾಡಿದರೆ ಸಾಕು. ಚಿಕನ್ ಪೆಪ್ಪರ್ ಕಬಾಬ್, ಗರಿಗರಿಯಾದ ಚಿಕನ್ ಪೆಪ್ಪರ್ ಕಬಾಬ್ ಮನೆಯಲ್ಲೇ ಸೂಪರಾಗಿ ಅದ್ಭುತವಾಗಿ ರೆಡಿಯಾಗುತ್ತೆ. ಈಗ ನಾನು ಒಂದೊಂದಾಗಿ ಚಿಕನ್ ಕಬಾಬನ್ನು ಇದರೊಳಗೆ ಬಿಡ್ತಾ ಇದ್ದೀನಿ. ಮೀಡಿಯಂ ಫ್ಲೇಮ್ನಲ್ಲಿ ಫ್ರೈ ಮಾಡಿ, ತುಂಬ ಲೋ ಫ್ಲೇಮ್ನಲ್ಲಿಯೂ ಫ್ರೈ ಮಾಡಬೇಡಿ, ಹಾಗೆಯೇ ತುಂಬ ಹೈ ಫ್ಲೇಮ್ನಲ್ಲಿಯೂ ಸಹ ಫ್ರೈ ಮಾಡಬೇಡಿ. ಹೈ ಫ್ಲೇಮ್ನಲ್ಲಿ ಫ್ರೈ ಮಾಡೋದ್ರಿಂದ ಚಿಕನ್ ಹೊರಗಿಂದ ಫ್ರೈ ಆಗಿ ಬರುತ್ತೆ, ಆದರೆ ಒಳಗಿಂದ ಹಸಿಯಾಗಿರುತ್ತೆ. ಹಾಗೆಯೇ ನೀವು ಲೋ ಫ್ಲೇಮ್ನಲ್ಲಿ ಏನಾದರೂ ಫ್ರೈ ಮಾಡಿದ್ರೆ ಚಿಕನ್ ತುಂಬ ಹಾರ್ಡ್ ಆಗಿಬಿಡುತ್ತೆ, ಒಳಗಿಂದ ಏನಾದರೂ ಜ್ಯೂಸಿನೆಸ್ ಏನಿದೆಲ್ಲ ಅದು ಚಿಕನ್ ಕಳ್ಕೊಂಬಿಡುತ್ತೆ. ಈಗ ಆಲ್ಮೋಸ್ಟ್ 3 ನಿಮಿಷ ಆಗಿದೆ. ನಾನು ಎಲ್ಲ ಚಿಕನ್ ಪೀಸಸ್ಗಳನ್ನು ಇವಾಗ ಒಂದು ಸಲ ಫ್ಲಿಪ್ ಮಾಡ್ತಾ ಇದ್ದೀನಿ. ಇದು 2 ಸೈಡಿಂದ ಫ್ರೈ ಆಗಲಿಕ್ಕೋಸ್ಕರ ಒಂದು 3 ನಿಮಿಷ ಬಿಟ್ಟ ಮೇಲೆ ನಾನು ಇದನ್ನು ಟರ್ನ್ ಮಾಡ್ತಾ ಇದ್ದೀನಿ. 2 ಬದಿಯಿಂದ 3-3.5 ನಿಮಿಷ ಇದು ಬೆಂದರೆ ಸಾಕು, ಪರ್ಫೆಕ್ಟಾಗಿ ಕುಕ್ ಆಗುತ್ತೆ. ಹಾಗೆಯೇ ಒಳಗಿಂದ ಸಹ ಜ್ಯೂಸಿಯಾಗಿರುತ್ತೆ, ಹೊರಗಿಂದ ಗರಿಗರಿಯಾಗಿರುತ್ತೆ. ಈಗ ಆಲ್ಮೋಸ್ಟ್ 7-8 ನಿಮಿಷದಷ್ಟು ಟೈಮ್ ಆಗಿಬಿಟ್ಟಿದೆ.
ಇವಾಗ ನಾವು ಇದನ್ನು ಹೊರಗಡೆ ತೆಕ್ಕೊಳ್ಳೋಣ. ನೀವು ನೋಡ್ಬೋದು ತುಂಬಾ ಕ್ರಿಸ್ಪಿಯಾಗಿ ತುಂಬಾ ಜ್ಯೂಸಿಯಾದಂತಹ ಚಿಕನ್ ಪೆಪ್ಪರ್ ಕಬಾಬ್ ರೆಡಿಯಾಗಿದೆ. ಹಾಗಿದ್ರೆ ವೀಕ್ಷಕರೇ ನೋಡಿದ್ರಲ್ವಾ ಎಷ್ಟು ಈಸಿಯಾಗಿ ಮನೆಯಲ್ಲಿರುವಂತಹ ಪದಾರ್ಥಗಳನ್ನೇ ಬಳಸಿಕೊಂಡು ರೆಸ್ಟೋರೆಂಟ್ ಶೈಲಿಯಲ್ಲಿ ಚಿಕನ್ ಪೆಪ್ಪರ್ ಕಬಾಬನ್ನು ಈಸಿಯಾಗಿ ಹೇಗೆ ಮಾಡೋದು ಅಂತ ನಾನು ನಿಮಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ಕೊಟ್ಟಿದ್ದೀನಿ. ಈಗ ನಾನು ಚಿಕನ್ ಪೆಪ್ಪರ್ ಕಬಾಬನ್ನು ಒಂದು ಸರ್ವಿಂಗ್ ಡಿಶ್ಗೆ ಹಾಕ್ಕೊಂಡಿದ್ದೀನಿ. ಮೇಲಿಂದ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೆಯೇ ಒಂದೆರಡು ಪುದೀನ ಎಲೆಗಳನ್ನು ಇಟ್ಟು ಇದನ್ನು ಗಾರ್ನಿಶ್ ಮಾಡ್ತಾ ಇದ್ದೀನಿ. ನಿಮಗೇನಾದರೂ ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಈ ವಿಡಿಯೋವನ್ನು ಲೈಕ್ ಮಾಡಿ, ಹಾಗೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೇ ನಿಮ್ಮ ಫ್ಯಾಮಿಲಿ ಹಾಗೂ ಫ್ರೆಂಡ್ಸ್ಗಳಿಗೆ ಈ ವಿಡಿಯೋನ ತಪ್ಪದೇ ಶೇರ್ ಮಾಡಿ. ಹಾಗಿದ್ರೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ತಿಂತಾ ಇರಿ, ತಿನ್ನಿಸ್ತಾ ಇರಿ, ಖುಷಿ ಖುಷಿಯಾಗಿರಿ.